ಎಲ್ಲ ಸ್ನೇಹಿತರಿಗೆ ನಮಸ್ಕಾರ. ಜ್ಞಾನಗಂಗೋತ್ರಿ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರ ವಿಜಯನಗರ ಬೆಂಗಳೂರು ಇವರ ವತಿಯಿಂದ ನಡೆಸ್ತಾ ಇರುವಂತಹ ಪದಸಿರಿ ಸರಣಿಯ ಮತ್ತೊಂದು ಸಂಚಿಕೆಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಐ ವೆಲ್ಕಮ್ ಯು ಆಲ್ ಟು ದಿ ವೊಕ್ಯಾಬ್ಯುಲರಿ ಅಂಡ್ ಟ್ರಾನ್ಸ್ಲೇಷನ್ ಸೀರೀಸ್ ವಿಚ್ ಈಸ್ ಪ್ರೆಸೆಂಟೆಡ್ ಬೈ ಟೀಮ್ ಜ್ಞಾನಗಂಗೋತ್ರಿ. ಸ್ನೇಹಿತರೆ, ವಿ ಆರ್ ಅಟ್ ನಂಬರ್ 10. ನಾವು ಈಗಾಗಲೇ 90 ಪದಗಳನ್ನು ಕಲ್ತು ಬಿಟ್ಟಿದ್ದೀವಿ, ಹೌದಲ್ವಾ? ನೋಡಿಲ್ದೇ ಇರುವಂತಹ ಸ್ನೇಹಿತರು ಯಾರಾದರೂ ಇದ್ರೆ ನಿಮಗೆ ಯೂಟ್ಯೂಬಲ್ಲಿ ಎಲ್ಲ ಪದಗಳು ಸಿಗತ್ತೆ. ಇವತ್ತು ನಾವು 91 100 ವರೆಗಿನ ಪದಗಳನ್ನು ನೋಡ್ಬಿಡೋಣ ಸ್ನೇಹಿತರೆ. ಒಂದ್ಸಲಿ ಪದವನ್ನು ನೋಡೋಣ, ಆನಂತರ ಎಂದಿನಂತೆ ನಾನು ಎರಡೆರಡು ಪದಗಳನ್ನು ಬಳಸಿ ಒಂದೊಂದು ವಾಕ್ಯವನ್ನು ಮಾಡಿದ್ದೀನಿ. ಆ ವಾಕ್ಯವನ್ನು ಕನ್ನಡದಲ್ಲಿ ಮಾಡಿದ್ದೀನಿ, ಪಾಸ್ ಮಾಡ್ತೀನಿ, ನೀವು ನಿಮ್ಮ ವಿಡಿಯೋವನ್ನು ಪಾಸ್ ಮಾಡಿಕೊಂಡು ಟ್ರಾನ್ಸ್ಲೇಷನ್ ಮಾಡಿ, ಆ ನಂತರದಲ್ಲಿ ಮತ್ತೆ ನೀವು ವಿಡಿಯೋವನ್ನು ಮುಂದುವರಿಸಿದ್ರೆ ನಾ ಹೇಳಿರುವಂಥ ಆನ್ಸರ್ ಸೆಂಟೆನ್ಸ್ ನಿಮಗೆ ಸಿಗುತ್ತೆ. ಅದು ಸರಿಯಾಗಿದೆಯಾ ಇಲ್ವಾ ಅಂತ ಹೇಳಿ ನೀವು ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ, ಸರಿಯಲ್ವಾ? ಹಾಗಾದರೆ ಪದ 91, ಗ್ಯಾಲಪ್. ಗ್ಯಾಲಪ್ ಅಂತಂದರೆ ಎ ಫುಲ್ ಸ್ಪೀಡ್ ಲೈಕ್ ದಟ್ ಆಫ್ ಅ ಹಾರ್ಸ್. ಹೀಸ್ ಗ್ಯಾಲಪಿಂಗ್ ಅಂತ ಹೇಳ್ತೀವಿ ನೋಡಿ, ಅತ್ಯಂತ ವೇಗವಾಗಿ ಹೋಗುವಂಥದ್ದು. ಕನ್ನಡದಲ್ಲಾದರೆ ಗ್ಯಾಲಪ್ಗೆ ನಾಗಾಲೋಟ ಅಂತ ಹೇಳಿ ಹೇಳ್ತೀವಿ. ಪದ 92, ಎಕಾನಮಿ. ಎಕಾನಮಿ ಅಂದರೆ ಫೈನಾನ್ಷಿಯಲ್ ಸ್ಟೇಟಸ್, ಅಂದರೆ ಆರ್ಥಿಕತೆ ಅಂತ ಹೇಳಿ. ಎಕಾನಮಿ ಹೇಗಿದೆ, ಎಕನಾಮಿಕ್ ಕಂಡೀಷನ್ ಹೇಗಿದೆ, ಎಕಾನಮಿ ಅಂದರೆ ಆರ್ಥಿಕತೆ ಅನ್ನುವಂಥದ್ದು ಸರಿಯಾದಂಥ ಮಾತು. 93, ಹೂಟ್. ಹೂಟ್ ಅಂತಂದರೆ ಟೀಸ್ ಅಂತ, ಒಂದು ಮತ್ತೊಂದು ಸೌಂಡ್ ಆಫ್ ಎನ್ ಔಲ್, ಸರಿಯಲ್ವಾ? ಹೂಟ್ ಅನ್ನೋದು ಗೂಬೆ ಕೂಗುಗೂ ಕೂಡ ನಾವು ಹೇಳ್ತೀವಿ. ಬೇರೆ ಬೇರೆ ಪ್ರಾಣಿಗಳಿಗೆ ಬೇರೆ ಬೇರೆ ಥರದ ಅದರ ಭಾಷೆಗೆ ಬೇರೆ ಬೇರೆ ಹೆಸರನ್ನು ಹೇಳ್ತೀವಲ್ವಾ, ಡಾಗ್, ಬಾರ್ಕ್ಸ್, ಕ್ಯಾಟ್, ಮ್ಯೂಸ್, ಹೀಗೆಲ್ಲ ಗೂಬೆಗೆ ಔಲ್ ಹೂಟ್ಸ್ ಅಂತ ಹೇಳಿ ಹೇಳ್ತೀವಿ. ಮತ್ತೂ ಒಂದು ಅರ್ಥ ಇದೆ, ಹೂಟ್ ಅಂತಂದರೆ ಲೇವಡಿ ಮಾಡು ಅಂತ ಹೇಳಿಬಿಟ್ಟು. ಹೂಟ್ ಅನ್ನುವಂಥದ್ದನ್ನು ಸ್ನೇಹಿತರೆ ನಾನು ಬಳಸಬಹುದು, ವರ್ಬ್ ಆಗಿ ಕೂಡ, ಕ್ರಿಯಾಪದವಾಗಿ ಕೂಡ ನಾನು ಬಳಸಬಹುದು, ಸರಿಯಲ್ವಾ? 94, ಪದ ರಕಸ್. ರಕಸ್ ಅಂತಂದರೆ ಬಿಗ್ ನಾಯ್ಸ್, ದೊಡ್ಡ ಗಲಾಟೆ. ಇದು ಶಬ್ದ ತನ್ನಿಂದ ತಾನೇ ಆಗುವಂಥದ್ದಲ್ಲ. ರಕಸ್ ವಾಸ್ ಕ್ರಿಯೇಟೆಡ್ ಬೈ ಹರ್, ಬೈ ಹಿಮ್. ದೊಡ್ಡ ಗುಲ್ಲೆಬ್ಬಿಸ್ಬಿಟ್ನಪ್ಪ, ದೊಡ್ಡ ಗಲಾಟೆ ಮಾಡಿಬಿಟ್ಲಪ್ಪ, ಹೀಗೆ ಹೇಳ್ತೀವಲ್ಲ ಅದಕ್ಕೆ ರಕಸ್ ಅಂತ ಹೇಳಿ ಹೇಳ್ತೀವಿ. ಸ್ನೇಹಿತರೆ, ಪದ 95, ಲೋಫ್. ಲೋಫ್ ಅಂತಂದ್ರೆ ಟು ರೋಮ್ ಅರೌಂಡ್, ವಾಂಡರ್, ಕೆಲಸವಿಲ್ಲದೆ ಅಲೆದಾಡು ಅನ್ನೋದಕ್ಕೆ ಲೋಫ್ ಅಂತ ಹೇಳ್ತೀವಿ. ಮತ್ತೊಂದು ಅರ್ಥ ಲೋಫ್ ಅಂತ ಹೇಳಿದ್ರೆ ಬ್ರೆಡ್ ಅಥವಾ ಯಾವುದೋ ತಿಂಡಿಯ ಒಂದು ತುಣುಕಿಗೆ ಹಾಗಂತ ಹೇಳ್ತೀವಿ. ಗಿವ್ ಮೀ ಎ ಲೋಫ್ ಆಫ್ ಬ್ರೆಡ್, ಐ ಆಮ್ ಫೀಲಿಂಗ್ ವೆರಿ ಹಂಗ್ರಿ. ನನಗೆ ಒಂದು ಪದರವನ್ನು ಅಥವಾ ಒಂದು ತುಣುಕನ್ನು ಕೊಡಪ್ಪ ಬ್ರೆಡ್ಡು, ನನಗೆ ತುಂಬ ಹಸಿವಾಗ್ತಾ ಇದೆ. ಲೋಫ್, ಟು ರೋಮ್ ಅರೌಂಡ್, ಕೆಲಸವಿಲ್ಲದೆ ಅಲೆದಾಡು. ಆನ್ ದಿ ಡೋಲ್ ಅಂತಂದರೆ ಸ್ನೇಹಿತರೆ ಇದು ನೋಡಿ, ಇದು ಈಡಿಯೊಮ್ಯಾಟಿಕ್ ಫ್ರೇಸ್. ಇದು ಯಾವುದೇ ಭಾಷೆಯ ವಿಚಿತ್ರ ವ್ಯಕ್ತಪಡಿಸುವಿಕೆಯನ್ನು ಈಡಿಯಂ ಅಂತ ಹೇಳಿ ಹೇಳ್ತೀವಿ. ಅದಕ್ಕೆ ನೇರವಾದಂಥ ಅರ್ಥ ಇರೋದಿಲ್ಲ. ಆನ್ ದಿ ಡೋಲ್, ಅನ್ಎಂಪ್ಲಾಯ್ಡ್ ಅಂದರೆ ನಿರುದ್ಯೋಗಿಗಳು ಅಂತ ಹೇಳೋದಕ್ಕೆ ಆನ್ ದಿ ಡೋಲ್ ಅಂತ ಹೇಳಿ ಹೇಳ್ತೀವಿ, ಹೌದಲ್ವಾ? ಅವನ ಈಸ್ ಆನ್ ದಿ ಡೋಲ್, ನಿರುದ್ಯೋಗಿ, ಕೆಲಸ ಇಲ್ಲ ಅಂತ ಹೇಳೋದಕ್ಕೆ. ಮೆನಿ ಹ್ಯಾವ್ ಬೀನ್ ಲೆಫ್ಟ್ ಆನ್ ದಿ ಡೋಲ್ ಡ್ಯೂ ಟು ಕೊರೋನಾ, ಹೌದಲ್ವಾ? ಮತ್ತೆ ಪದ 97, ಎಬ್ರೆಸ್ಟ್. ಎಬ್ರೆಸ್ಟ್ ಅಂದರೆ ಕೀಪ್ ಅಪ್ಡೇಟೆಡ್, ಮುಂಚೂಣಿಯಲ್ಲಿರು. ನಿಮ್ಮನ್ನು ನೀವು ಮುಂಚೂಣಿಯಲ್ಲಿ ಇರಿಸಿಕೊಂಡಿರಬೇಕು ಅಂದರೆ ನಿಮಗೆ ಎಲ್ಲ ವಿಷಯಗಳು ಗೊತ್ತಿದ್ದಿರಬೇಕು. ಯು ಹ್ಯಾವ್ ಟು ಕೀಪ್ ಎಬ್ರೆಸ್ಟ್ ಆಫ್ ಎವ್ರಿಥಿಂಗ್ ಇಫ್ ಯು ಹ್ಯಾವ್ ಟು ಡೂ ಸಮಥಿಂಗ್, ಅಲ್ವಾ? ಮುಂದೆ ಅಫೇರ್ಸ್. ಅಫೇರ್ಸ್ ಅಂತ ಹೇಳಿದ್ರೆ ಮ್ಯಾಟರ್ ಅಥವಾ ವಿಷಯ ಅಂತ ಹೇಳಿ ಕನ್ನಡ ಅನುವಾದ. ಸ್ನೇಹಿತರೆ, ಪದ 99, ಪ್ರಿಕಾಷನ್. ಪ್ರಿಕಾಷನ್ ಅಂದರೆ ಆಕ್ಷನ್ ಇನ್ ಅಡ್ವಾನ್ಸ್ ಟು ಅವಾಯ್ಡ್ ರಿಸ್ಕ್, ಮುಂಜಾಗ್ರತೆ. ಯಾವುದೇ ರೀತಿಯ ತೊಂದರೆ ತಾಪತ್ರಯಗಳನ್ನು ತಡೆಯುವಲ್ಲಿ, ಆಗೋದಿಕ್ಕೆ ಮೊದಲೇ ತಡೆದು ಬಿಡೋದಿಕ್ಕೆ ಮಾಡುವಂತಹ ಆಕ್ಷನ್ಗೆ ಪ್ರೀ ಕಾಷನ್. ಕಾಷನ್ ಎಚ್ಚರಿಕೆ, ಪ್ರೀ ಅಂದರೆ ಮೊದಲೇ, ಮುಂಜಾಗ್ರತೆ. ಕಾಷನ್ ಜಾಗ್ರತೆ, ಮುಂದೆಯೇ ಅಥವಾ ಮುಂಚೆಯೇ ಮಾಡುವ ಜಾಗ್ರತೆ, ಮುಂಜಾಗ್ರತೆ, ಪ್ರಿಕಾಷನ್. ಅದಾದ ನಂತರ ಸ್ನೇಹಿತರೆ ಮೆಷರ್ಸ್.
ಮೆಷರ್ಸ್ ಅಂದರೆ ಆ್ಯಕ್ಷನ್ಸ್ ಆರ್ ಸ್ಟೆಪ್ಸ್ ಟೇಕನ್ ಟು ರಿಸಾಲ್ವ್, ಅಂದರೆ ಯಾವುದೋ ಒಂದು ಘಟನೆ ನಡೆದೋಗಿದೆ ನಡೆಯುತ್ತೆ ಅಥವಾ ಇದರ ಬಗ್ಗೆ ನೀವು ಏನಪ್ಪ ಕ್ರಮಗಳು ತಗೊಂಡಿದ್ದೀರಾ, ಆ ಕ್ರಮಗಳನ್ನೇ ಮತ್ತೆ ಇಲ್ಲಿ ನಾವು ಮೆಷರ್ಸ್ ಅಂತ ಹೇಳಿ ಕರೆಯುವಂಥದ್ದು. ನೋಡಿದ್ವಲ್ಲ ಸ್ನೇಹಿತರೆ, ಇವತ್ತಿನ 10 ಪದಗಳು, ಅದರ ಅರ್ಥ, ಹಾಗೆ ಅದರ ಕನ್ನಡ ಅನುವಾದವನ್ನ ನೋಡಿದೀವಿ. ಹಾಗಾದರೆ ವಾಕ್ಯಗಳಿಗೆ ಹೋಗೋಣ ಅಲ್ವಾ? ಎಸ್ ಫ್ರೆಂಡ್ಸ್, ನೋಡಿ 91 92 ನಾನಿಲ್ಲಿ ಕನ್ನಡದಲ್ಲಿ ಮಾತ್ರ ವಾಕ್ಯವನ್ನ ತೋರಿಸಿದ್ದೀನಿ. ನೀವೇನು ಮಾಡ್ತೀರಾ ಅಂತಂದರೆ, ನಿಮ್ಮ ವಿಡಿಯೋವನ್ನು ಇಲ್ಲಿ ಪಾಸ್ ಮಾಡಿಕೊಂಡು ಆಡಿಯೋ ಕೂಡ ಮ್ಯೂಟ್ ಮಾಡ್ಕೋಬೇಕು, ಯಾಕಂದರೆ ನಾನು ಇದ್ರ ಬಗ್ಗೆ ಹೇಳ್ತಾ ಇರ್ತೀನಿ. ನೀವು ಆಡಿಯೋವನ್ನು ಕೂಡ ಮ್ಯೂಟ್ ಮಾಡಿಕೊಂಡು ವಿಡಿಯೋವನ್ನು ಪಾಸ್ ಮಾಡಿ ಇದರ ಅನುವಾದವನ್ನು ಬರಿಬೇಕು. ಸ್ನೇಹಿತರೆ, ಹಣದುಬ್ಬರ ದರ ಅಸಾಧಾರಣವಾಗಿ ಹೆಚ್ಚಾದರೆ ಅಂತಹ ಪರಿಸ್ಥಿತಿಯನ್ನು ಆರ್ಥಿಕತೆಯಲ್ಲಿ ನಾಗಾಲೋಟದ ಹಣದುಬ್ಬರ ಎನ್ನುವರು. ಆರ್ಥಿಕತೆ ಹಾಗೇನೇನೆ, ಐ ಜಸ್ಟ್ ಚೂಸ್ ಅ ಡಿಫ್ರೆಂಟ್ ಕಲರ್ ಪೆನ್. ಎಸ್, ಆರ್ಥಿಕತೆ ಹಾಗೇನೇನೆ ನಾಗಾಲೋಟ ಅಂತ ಹೇಳೋದು, ಈ ಎರಡೂ ಪದಗಳನ್ನ ನಾವು ಕಲ್ತಿದ್ದಿವತ್ತು, ಹೌದಲ್ವಾ? ಹಣದುಬ್ಬರ ಅಂದ್ರೆ ಇನ್ಫ್ಲೇಷನ್, ದರ ಅಂದ್ರೆ ರೇಟ್, ಅಸಾಧಾರಣ ಅನ್ಯೂಷುವಲ್. ನೋಡಿ ಮತ್ತೆ 10 ಪದ ಅಂತ ಹೇಳ್ತೀವಿ, 10 ಪದ ಅಲ್ಲ, ಬೇಕಾದಷ್ಟು ಪದಗಳನ್ನ ಕಲ್ತ್ಕೊಂಡ್ಬಿಡ್ತೀವಿ, ಅದರ ಜೊತೆಗೆ ಜೊತೆಗೆ ಹೊಂದಿಕೆಯಾಗಿ ಬರುವಂತಹ ಪದಗಳು. ನೋಡೋಣ ಇದರ ಅನುವಾದವನ್ನ. ಎಸ್ ಫ್ರೆಂಡ್ಸ್, ಹೇಳ್ತಾ ಇದ್ದಾರೆ, ಗ್ಯಾಲಪಿಂಗ್ ಇನ್ಫ್ಲೇಷನ್ ಇನ್ ಅನ್ ಎಕಾನಮಿ ಈಸ್ ಅ ಕಂಡೀಷನ್ ವೇರ್ ಇನ್ಫ್ಲೇಷನ್ ರೇಟ್ ಈಸ್ ಅನ್ಯೂಷುವಲಿ ಹೈ. ಫುಲ್ ಸ್ಟಾಪ್ ಮಿಸ್ ಆಗಿದೆ, ದಯವಿಟ್ಟು ಅಲ್ಲಿ ಫುಲ್ ಸ್ಟಾಪ್ ಹಾಕೋಬೇಕು. ಯಾವುದೇ ವಾಕ್ಯ ಪೂರ್ತಿಯಾದಾಗ ವಿರಾಮ ಚಿಹ್ನೆಯನ್ನು ಬಳಸೋದು ಖಂಡಿತ. ಸ್ನೇಹಿತರೆ, ನಾ ಹೇಳ್ತಾನೆ ಇದ್ದೀನಿ, ವರ್ಬ್, ಯಾವ ವರ್ಬ್ ಯಾವ ಕಾಲಮಾನದಲ್ಲಿ ಬಳಸಿದ್ದಾರೆ, ಇಲ್ಲಿ ಕನ್ನಡದಲ್ಲೂ ಹಾಗೆ ಇದೆಯಾ, ಇಂಗ್ಲಿಷಲ್ಲೂ ಹಾಗೆ ಅನುವಾದವಾಗಿದೆಯಾ ಅನ್ನುವಂಥದ್ದನ್ನು ನೋಡಬೇಕು. ಪದಗಳನ್ನಷ್ಟನ್ನೇ ನೀವು ನೋಡೋದಲ್ಲ, ಹೌದಲ್ವಾ? ಮತ್ತೆ ನೋಡಿ, ನಾಗಾಲೋಟದ ಹಣದುಬ್ಬರ, ಗ್ಯಾಲಪಿಂಗ್ ಇನ್ಫ್ಲೇಷನ್ ಅಂತ ಹೇಳಿ ಹೇಳ್ತೀವಿ, ಆರ್ಥಿಕತೆಯಲ್ಲಿ ಎಕಾನಮಿ, ಕಂಡೀಷನ್ ಅಂದರೆ ಪರಿಸ್ಥಿತಿ ಅಂತ ಹೇಳಿ ನೋಡ್ಕೊಳ್ಳಿ. ಕಂಡೀಷನ್ ಅಂದರೆ ಮತ್ತು ಒಂದು ಮಾತಿದೆ, ಷರತ್ತು ಅಂತ ಹೇಳೋದಕ್ಕೆ. ಐ ಹ್ಯಾವ್ ಅ ಫ್ಯೂ ಕಂಡೀಷನ್ಸ್ ಟು ಟೀಚ್ ಯು ಸಮ್ ಲೆಸನ್ಸ್, ನಂದು ಕೆಲವು ಷರತ್ತುಗಳಿದೆ, ಅದಕ್ಕೆ ನೀವು ಬದ್ಧರಾಗಿದ್ದರೆ ನಾನು ನಿಮಗೆ ಪಾಠವನ್ನು ಹೇಳಿಕೊಡುತ್ತೇನೆ, ಹೌದಲ್ವಾ ಸ್ನೇಹಿತರೆ? ಮತ್ತೊಂದು, ಇನ್ಫ್ಲೇಷನ್ ರೇಟ್ ಅಂತ ಹೇಳಿದ್ರೆ ಹಣದುಬ್ಬರ ದರ ಅಂತ ಹೇಳಿ ಹೇಳ್ತೀವಿ. ಹಾಗೇನೆ ಅಸಾಧಾರಣ ಅಂತಂದ್ರೆ ಅನ್ಯೂಷುವಲಿ ಅಂತ ಹೇಳಿ, ಹೆಚ್ಚು ಅನ್ನುವಂಥ ಮಾತಿಗೆ ಹೈ ಅಂತ ಹೇಳಿ ಹೇಳೋಣ, ಹೌದಲ್ವಾ? ವಿ ವಿಲ್ ಜಸ್ಟ್ ಪುಟ್ ಅ ಫುಲ್ ಸ್ಟಾಪ್ ಹಿಯರ್ ಆಫ್ಟರ್ ಹೈ. ಆಗ್ಬೋದಾ ಸ್ನೇಹಿತರೆ? ಹೋಗೋಣ ಮತ್ತೆ ಮುಂದಿನ ವಾಕ್ಯಕ್ಕೆ. 93 ಮತ್ತು 94 ಹೀಗಿದೆ ವಾಕ್ಯ. ಆ ಹುಡುಗಿಯನ್ನು ಲೇವಡಿ ಮಾಡಿದ್ದಕ್ಕಾಗಿ ಊರಲ್ಲೆಲ್ಲ ದೊಡ್ಡ ಗಲಾಟೆ ಎಬ್ಬಿಸಿದಳು. ಸ್ನೇಹಿತರೆ, ಟ್ರಾನ್ಸ್ಲೇಷನ್ ಮಾಡುವಾಗ ಯಾವಾಗ್ಲೂ ಕೂಡ ಭಾವಾರ್ಥವನ್ನ ಹೆಚ್ಚು ಗಮನಿಸಬೇಕು. ವರ್ಬ್ಯಾಟಿಮ್ ಟ್ರಾನ್ಸ್ಲೇಷನ್ ಮಾಡಬಾರ್ದು, ಅಂದ್ರೆ ಪದಕ್ಕೆ ಪದ ಪದಕ್ಕೆ ಪದ ಹೀಗೆ ಮಾಡಬಾರ್ದು ನಾವು ಅನುವಾದವನ್ನ. ನಾವು ಅನುವಾದಿಸುವಾಗ ಯಾವ ಭಾವಾರ್ಥವಿದೆ ಅಂತ ಹೇಳಿ ನೋಡಬೇಕು, ಹೌದಲ್ವಾ? ಹೀಗೆ ಊರಲ್ಲೆಲ್ಲ ಅಂತಂದ್ರೆ ಅರೌಂಡ್ ದಿ ಸಿಟಿ ಅಥವಾ ಅರೌಂಡ್ ದಿ ವಿಲೇಜ್ ಹಿಂಗೆ ಹೇಳಲ್ಲ ನಾವು, ಎಲ್ಲ ಕಡೆ ಹಬ್ಬಿಸ್ಬಿಟ್ಲಪ್ಪ, ಹೌದಾ, ಊರೆಲ್ಲ ಗಲಾಟೆ ಮಾಡಿಬಿಟ್ಲು ಅಂತ ಹೇಳಿ ಹೇಳ್ತೀವಿ ಅಲ್ವಾ? ಅದಕ್ಕೇನೆ. ಹಾಗಾದ್ರೆ ಇದರ ಟ್ರಾನ್ಸ್ಲೇಷನ್ ಮುಗಿಸಿದ್ದೀರಾ ಅನ್ಕೋತೀನಿ, ನೋಡೋಣ ಅಲ್ವಾ ಮತ್ತೆ ಉತ್ತರ ವಾಕ್ಯವನ್ನ. ಎಸ್ ಫ್ರೆಂಡ್ಸ್, ದಟ್ ಗರ್ಲ್ ಕ್ರಿಯೇಟೆಡ್ ಎ ರಕಸ್ ಆಲ್ ಓವರ್ ಫಾರ್ ಹೂಟಿಂಗ್ ಹರ್. ಲೇವಡಿ ಮಾಡು ಅನ್ನೋದಕ್ಕೆ ಹೂಟ್ ಅನ್ನುವಂಥ ಮಾತನ್ನ ಬಳಸಿದ್ದೀನಿ, ಹಾಗೆ ಊರಲ್ಲೆಲ್ಲ ದೊಡ್ಡ ಗಲಾಟೆ ಅನ್ನೋದಕ್ಕೆ ರಕಸ್ ಅಂತ ಹೇಳಿ ನಾನು ಪದವನ್ನ ಬಳಸಿದ್ದೀನಿ. ಸ್ನೇಹಿತರೆ ಗಮನಿಸ್ತಾ ಇರಿ, ನಾನು ಬರೆದಿರುವಂಥದ್ರಲ್ಲಿ ಹೆಚ್ಚು ಕಡಿಮೆ, ಸಾಧಾರಣವಾಗಿ ಸ್ಪೆಲ್ಲಿಂಗ್ ಎರರ್ಸ್ ತುಂಬ ಕಡಿಮೆ ಇರುತ್ತೆ, ಮಾಡಬಾರ್ದು ಅನ್ನೋ ಪ್ರಯತ್ನವನ್ನು ಮಾಡ್ತೀವಿ, ಕೆಲವೊಂದ್ಸಲಿ ಕಣ್ತ ಬಿಡುತ್ತೆ, ಬಟ್ ವಿ ಡೋಂಟ್ ಯೂಶಲಿ, ನಾಟ್ ಯೂಶಲಿ, ಇಟ್ ಈಸ್ ವೆರಿ ವೆರಿ ರೇರ್ ದಟ್ ವಿ ಕಮಿಟ್ ಅ ಮಿಸ್ಟೇಕ್. ಆದ್ದರಿಂದ ಸ್ನೇಹಿತರೆ, ಇಂಗ್ಲಿಷ್ ಮಾತ್ರ ಅಲ್ಲ, ಕನ್ನಡವೂ ಕೂಡ ತಮಗೆಲ್ಲರಿಗೂ ಚೆನ್ನಾಗಿ ಬರಬೇಕು. ಇದು PSI ಎಕ್ಸಾಮ್ಗೆ ಅಂತ ಡಿಸೈನ್ ಮಾಡಿದ್ದಂತೂ ಹೌದು, ಆದರೆ ಸ್ನೇಹಿತರೆ ಈಗ KPSC ಅವರು ಕೂಡ ಎಲ್ಲ ಪರೀಕ್ಷೆಗಳ ರೂಪುರೇಷೆಗಳನ್ನು ಬದಲಿಸಿರೋದ್ರಿಂದ ಇಂಗ್ಲಿಷ್ ಕನ್ನಡ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ನೀವು KS ಬರೆದ್ರು, UPSC ಬರೆದ್ರು, ಯಾವುದೇ ಬರೆದ್ರು ಇದು ಬೇಸ್ ಆಗುತ್ತೆ, ನಿಮ್ಮ ಪದ ಸಂಪತ್ತಿಗೆ ಸೇರ್ಕೊಳ್ಳುತ್ತೆ. ಆದ್ದರಿಂದ ನೀವಿದನ್ನು ಕಲಿಬೇಕು ಸ್ನೇಹಿತರೆ, ಹೌದಲ್ವಾ? ಶಾಲ್ ವಿ ಮೂವ್ ಆನ್ ಟು ದಿ ನೆಕ್ಸ್ಟ್ ಸೆಂಟೆನ್ಸ್. ಸ್ನೇಹಿತರೆ,
95 ಮತ್ತೆ 96ನೇ ಪದಗಳನ್ನ ಬಳಸಿ ಮತ್ತೊಂದು ವಾಕ್ಯವನ್ನ ಇಲ್ಲಿ ರಚಿಸಿದ್ದೀನಿ, ನೋಡೋಣ ಅಲ್ವಾ ಸ್ನೇಹಿತರೆ. ನೋಡಿ, ನಿರುದ್ಯೋಗಸ್ಥ ಯುವಕರು ಸುಮ್ಮನೆ ಸುತ್ತುತ್ತಿರುತ್ತಾರೆ. ಪಾಪ, ಯಾರು ಕೆಲಸ ಕೊಡ್ತಾರೋ, ಇಲ್ಲಿ ಕೊಡ್ತಾರೋ, ಅಲ್ಲಿ ಕೊಡ್ತಾರೋ, ಅಲ್ಲಿ ಕೊಡ್ತಾರೋ, ಹೌದಲ್ವಾ? ಶಿಕ್ಷಣ ವ್ಯವಸ್ಥೆ ಹಂಗಾಗ್ಬಿಟ್ಟಿದೆ. ಕೌಶಲ್ಯಗಳನ್ನ ಹೇಳ್ಕೊಡ್ತಾ ಇಲ್ಲ, ಬರೀ ಓದು ಬರೆಯೋದನ್ನ ಅಕ್ಷರಗಳನ್ನಷ್ಟೇ ಕಲಿಸ್ಬಿಡ್ತಿದ್ದಾರೆ. ಹೆಚ್ಚಿನ ಯುವಕರು ನಿರುದ್ಯೋಗಸ್ಥರಾಗಿದ್ದಾರೆ. ಏನ್ ಮಾಡಕ್ ತಿಳಿದೆ? ಸುತ್ತುತ್ತಾ ಇರುತ್ತಾರೆ, ಸುಮ್ಮನೆ ಸುತ್ತುತ್ತಿರುತ್ತಾರೆ. ಉದ್ದೇಶವಿಲ್ಲ, ಗುರಿ ಇಲ್ಲ, ಸುತ್ತೋದು. ಅದನ್ನೇ ಅಲ್ವಾ ನಾವು ನ್ಯೂ ಎಜುಕೇಷನ್ ಪಾಲಿಸಿಯಲ್ಲಿ ಮಾಡಬೇಕಾಗಿರುವಂತಹ ಕೆಲಸ ಅಂತ ಹೇಳಿ ಬರೆದಿರೋದು ಸ್ನೇಹಿತರೆ. ಹಾಗೇನಾದ್ರೂ ಬರದಂತೆಲ್ಲ, ಅದೇನಾದ್ರೂ ಇಂಪ್ಲಿಮೆಂಟ್ ಆಗಿದ್ದೆ, ಅದರಲ್ಲಿ ಖಂಡಿತವಾಗ್ಲೂ ರಾಷ್ಟ್ರಕ್ಕೆ ಬೆಳಕಿನ ದಿನಗಳು ಇದೆ ಅನ್ನೋದರಲ್ಲಿ ಅನುಮಾನವಿಲ್ಲ. ಆದರೆ ಅದು ಇಂಪ್ಲಿಮೆಂಟ್ ಆಗೋದು ಸರ್ಕಾರದ ಜವಾಬ್ದಾರಿ, ಶಾಲೆಯ ಜವಾಬ್ದಾರಿ, ವಿಶ್ವವಿದ್ಯಾಲಯದ ಜವಾಬ್ದಾರಿ, ಎಲ್ಲದರೊಂದಿಗೆ ನಮ್ಮ ಜವಾಬ್ದಾರಿಯೂ ಇದೆ. ನಾಗರಿಕರಾಗಿ ನಾವೂ ಕೂಡ ಒಂದಷ್ಟು ಜವಾಬ್ದಾರಿಗಳನ್ನ ಹೊರಬೇಕು ಅನ್ನುವಂಥದ್ದನ್ನ ಒಪ್ಪಲೇಬೇಕು ಸ್ನೇಹಿತರೆ. ನೀವಂತೂ ಸರ್ಕಾರದ ಒಂದು ಅಂಗವಾಗಿ ಹೋಗ್ತಾ ಇದ್ದೀರಾ ಕೆಲಸಕ್ಕೆ, ಖಂಡಿತವಾಗ್ಲೂ ನೀವಿದನ್ನ ಮನದಟ್ಟು ಮಾಡ್ಕೋಬೇಕು. ಹಾಗಾದ್ರೆ ಇದರ ಟ್ರಾನ್ಸ್ಲೇಷನ್ ಮಾಡಿದ್ದೀರಾ ಅನ್ಕೊಳ್ತೀನಿ. ನೋಡೋಣ ಅಲ್ವಾ ಸ್ನೇಹಿತರೆ ಮುಂದಿನ ವಾಕ್ಯ, ಈ ವಾಕ್ಯದ ಅನುವಾದಿತ ವಾಕ್ಯವನ್ನ, ದಿ ಇಂಗ್ಲಿಷ್ ವರ್ಷನ್ ಆಫ್ ದಿಸ್ ಸೆಂಟೆನ್ಸ್. ಯೂತ್ ಆನ್ ದಿ ಡೋಲ್ ಕೀಪ್ ಲೋಫಿಂಗ್ ಅರೌಂಡ್. ಯುವಕರು ಯೂತ್, ನಿರುದ್ಯೋಗಸ್ಥ ಆನ್ ದಿ ಡೋಲ್, ಸುಮ್ಮನೆ ಅಂದ್ರೆ ಕೀಪ್ ಸುತ್ತುತ್ತಿರುತ್ತಾರೆ, ಕೀಪ್ ಲೋಫಿಂಗ್ ಅಲ್ವಾ ಸುತ್ತೋದು, ಕೀಪ್ ಲೋಫಿಂಗ್ ಅರೌಂಡ್ ಅಂತ ಹೇಳಿ. ಹೌದಲ್ವಾ ಸ್ನೇಹಿತರೆ, ನೋಡೋದ್ವಲ್ವಾ ಮತ್ತೆ ಈ ಪದಗಳನ್ನ. ಹಾಗಾದ್ರೆ ಮುಂದಿನ ಪದದತ್ತ ಹೋಗೋಣ ಅಲ್ವಾ ಸ್ನೇಹಿತರೆ. ಪದಗಳು ರಾದರ್ 97 ಮತ್ತೆ 98. ನೀವು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾದರೆ ಎಲ್ಲಾ ವಿಷಯದಲ್ಲೂ ಮುಂಚೂಣಿಯಲ್ಲಿರಬೇಕು. ಹೌದಲ್ವಾ, ಟ್ರಾನ್ಸ್ಲೇಷನ್ ಇಂಗ್ಲಿಷ್ ಕನ್ನಡ ಹಾಗೇನೆ ಜಿ ಎಸ್ ಅಲ್ಲಿ ಬರುವ ಎಲ್ಲಾ ಸಬ್ಜೆಕ್ಟ್ಸು, ಹಿಸ್ಟ್ರಿ, ಜಾಗ್ರಫಿ, ಪಾಲಿಟಿ, ಎಕನಾಮಿಕ್ಸ್, ಸೈನ್ಸ್, ಮೆಂಟಲ್ ಎಬಿಲಿಟಿ, ಯಾವುದಕ್ಕೂ ಇದಕ್ಕೆ ಹೆಚ್ಚು ಒತ್ತು ಕೊಡೋಣ. ಇದನ್ನ ಕಳೆದ ಸಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಈ ಸಲ ಪರೀಕ್ಷೆಯಲ್ಲಿ ಅದನ್ನು ಸಂಪೂರ್ಣ ಕೈಯೇ ಬಿಟ್ಬಿಡ್ಬೋದು. ಇನ್ನೊಂದು ಹೊಸ ವಿಷಯವನ್ನ ಅತಿ ಹೆಚ್ಚು ಕೇಳಬಹುದು. ಹೌದಲ್ವಾ, ಕರೆಂಟ್ ಅಫೇರ್ಸ್ಗೆ ಅತೀ ಹೆಚ್ಚಿನ ಸ್ನೇಹಿತರು ಸಿದ್ಧರಾಗಿ ಹೋದ್ರು, ಆದರೆ ಕಳೆದ ಪರೀಕ್ಷೆಯಲ್ಲಿ ಕರೆಂಟ್ ಅಫೇರ್ಸಿನ ಒಂದು ಪ್ರಶ್ನೆಯನ್ನು ಕೇಳಲೇ ಇಲ್ಲ. ಬೇರೆ ಬೇರೆ ವಿಷಯಗಳನ್ನ ತುಂಬಾ ಆಳವಾಗಿ, ಅದರಲ್ಲೂ ವಿಜ್ಞಾನವನ್ನ ಅತಿ ಆಳವಾಗಿ ಕೇಳಿಬಿಟ್ರು. ಆದ್ದರಿಂದ ನಾವು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಇಂತಿಷ್ಟೇ ಅನ್ನುವ ಚೌಕಟ್ಟಿನಲ್ಲಿ ಯಾವುದನ್ನು ಕೂಡ ನಿರ್ಧರಿಸೋದಿಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಆದ್ದರಿಂದ ಎಲ್ಲ ವಿಷಯದಲ್ಲೂ ಮುಂಚೂಣಿಯಲ್ಲಿರಬೇಕು. ಯು ಹ್ಯಾವ್ ಟು ಕೀಪ್ ಯುವರ್ ಸೆಲ್ಫ್ ಎಬ್ರೆಸ್ಟ್ ಇನ್ ಆಲ್ ದಿ ಅಫೇರ್ಸ್. ಹೌದಲ್ವಾ, ಹಾಗಾದ್ರೆ ಇದನ್ನ ನೀವೀಗಾಗಲೇ ಅನುವಾದಿಸಿದೀರಾ ಅಂತ ಅನ್ಕೊಳ್ತೀನಿ. ನೋಡೋಣ ಅಲ್ವಾ ಸ್ನೇಹಿತರೆ ಉತ್ತರ ವಾಕ್ಯವನ್ನ. ಹೀಗಿದೆ ಮತ್ತೆ ಉತ್ತರ ವಾಕ್ಯ. ಯು ಹ್ಯಾವ್ ಟು ಕೀಪ್ ಯುವರ್ ಸೆಲ್ಫ್ ಎಬ್ರೆಸ್ಟ್. ಯು ಹ್ಯಾವ್ ಟು ಕೀಪ್ ಎಬ್ರೆಸ್ಟ್ ಆಫ್ ಯುವರ್ ಸೆಲ್ಫ್ ಇನ್ ಆಲ್ ಅಫೇರ್ಸ್ ಇಫ್ ಯು ಶುಡ್ ಗೆಟ್ ಥ್ರೂ ಇನ್ ದಿ ಎಕ್ಸಾಮಿನೇಷನ್. ಹೌದಲ್ವಾ, ಎಲ್ಲ ವಿಷಯದಲ್ಲೂ ಆಲ್ ಅಫೇರ್ಸ್ ಮುಂಚೂಣಿ ಎಬ್ರೆಸ್ಟ್ ಅಂತ ಹೇಳಿ ಬರ್ದಿದ್ದೀವಿ. ಯು ಹ್ಯಾವ್ ಟು ಕೀಪ್ ಎಬ್ರೆಸ್ಟ್ ಆಫ್ ಯುವರ್ ಸೆಲ್ಫ್ ಇನ್ ಆಲ್ ಅಫೇರ್ಸ್ ಇಫ್ ಯು ಶುಡ್ ಗೆಟ್ ಥ್ರೂ ಉತ್ತೀರ್ಣರಾಗು ಗೆಟ್ ಥ್ರೂ ಇನ್ ದಿ ಎಕ್ಸಾಮಿನೇಷನ್ ಅಂತ ಹೇಳಿ ಹೇಳಿದೆ. ಹೌದಲ್ವಾ ಸ್ನೇಹಿತರೆ, ಹಾಗಾದ್ರೆ ಈ ದಿನದ ಕೊನೆಯ ವಾಕ್ಯವನ್ನು ನೋಡೋಣ ಅಲ್ವಾ. ಪದಗಳು 99 ಮತ್ತು 100 ಹೀಗಿದೆ. ಮುಂದೆ ಬರಬಹುದಾದ ಅನಾಹುತಗಳನ್ನು ತಡೆಯಲು ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಸ್ನೇಹಿತರೆ, ನಾವು ಕಲಿತಂತಹ ಪದಗಳು ಏನಿದೆಯಲ್ಲ, ಮುಂಜಾಗ್ರತಾ ಕ್ರಮ ಅಂತ ಹೇಳಿ ಅಥವಾ ಕ್ರಮಗಳು ಅಂತ ಹೇಳಿ ಆ ಎರಡು ಪದಗಳನ್ನು ತಗೊಂಡ್ವಿ. ಹಾಗಾದ್ರೆ ಇವತ್ತು ನಾವು ಈ ಒಂದು ವಾಕ್ಯದ ಅನುವಾದಿತ ವಾಕ್ಯ ಉತ್ತರ ವಾಕ್ಯವನ್ನ ನೋಡ್ಬಿಡೋಣ ಅಲ್ವಾ ಸ್ನೇಹಿತರೆ. ನೋಡಿ, ಹೀಗಂತ ಹೇಳಿ ಹೇಳ್ತಾ ಇದ್ದಾರೆ. ಅನಾಹುತ ಅಂತ ಹೇಳೋದಿಕ್ಕೆ ಟ್ರಬಲ್ಸ್ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ ಮುಂದೆ ಬರಬಹುದಾದ ಅನ್ನೋದಿಕ್ಕೆ ಫ್ಯೂಚರ್ ಅಂತ ಹೇಳಿ ಹೇಳಿದ್ದಾರೆ. ತಡೆಯಲು ಅನ್ನೋದಿಕ್ಕೆ ಅವಾಯ್ಡ್ ಅಂತ ಹೇಳ್ತಾರೆ. ಮುಂಜಾಗ್ರತಾ, ಇವತ್ತು ನಾವು ಕಲಿತಂತಹ ಪದ ಪ್ರಿಕಾಷನ್, ಪ್ರಿಕಾಷನರಿ ಅಂತ ಹೇಳಿಬಿಟ್ಟು ಕಲ್ತ್ವಿ. ಅದರ ಜೊತೆಗೆ ಕ್ರಮ ಅಂತ ಹೇಳಿ ನೋಡಿದ್ವಿ. ಕ್ರಮ, ಕ್ರಮಗಳು ಅಂತ ನಾ ಹೇಳಿದೆ. ನಾವು ಕಲ್ತಿದ್ದೆ ಇದನ್ನ ಮೆಷರ್ಸ್ ಅಂತ ಹೇಳಿ. ಮೆಷರ್
ತೆಗೆದುಕೊಳ್ಳಬೇಕು, ಶುಡ್ ಬಿ ಟೇಕನ್ ಅನ್ನುವಂಥ ಮಾತು ನಮಗೆ ನೆನಪಲ್ಲಿರಬೇಕು ಸ್ನೇಹಿತರೆ, ಹೌದಲ್ವಾ? ಹಾಗೇನೆ ಏನು ಗೊತ್ತಾ, ಮೆಷರ್ ಅಂತ ಹೇಳಿದ್ರೆ ಪರಿಮಾಣ ಅಳತೆ ಅಂತ ಕೂಡ ಒಂದು ಮಾತಿದೆ ಅಲ್ವಾ, ಅದಕ್ಕೆ ಹಾಗಂತ ಮೆಷರ್ ಅಂದರೆ ಹೌದು, ಮೆಷರ್ಸ್ ಅಂತ ಹೇಳಿದ್ರೆ ಅದು ಕ್ರಮ ಆಗಿರಬಹುದು, ಅಥವಾ ಏಕವಚನವನ್ನು ನಾನು ಸರ್ವನಾಮವಾಗಿ ಬಳಸಿದಾಗ ಅದಕ್ಕೆ ಬರುವಂತಹ ವರ್ಬ್ ಕ್ರಿಯಾಪದ ಮೆಷರ್ಸ್ ಅಂತ ಹೇಳಿ ಇರಬಹುದು, ಹೌದಲ್ವಾ ಸ್ನೇಹಿತರೆ? ಹಾಗಾದರೆ ಈ ದಿನದ 10 ಪದಗಳನ್ನು ಕಲ್ತಿದ್ದೀವಿ ಅಲ್ವಾ ಸ್ನೇಹಿತರೆ? ಹೆಚ್ಚಿನ ಮಾಹಿತಿ, ಮಾರ್ಗದರ್ಶನ, ಹಾಗೆಯೇ PSI ಪರೀಕ್ಷೆಯ ಪೇಪರ್ 1 ನೀವು ಅತಿ ಹೆಚ್ಚು ಅಂಕಗಳೊಂದಿಗೆ ಉತ್ತೀರ್ಣರಾಗಬೇಕು, ಪಾಸಾಗಬೇಕು, ಹೆಚ್ಚಿನ ಗೈಡೆನ್ಸ್ ಬೇಕು ಅಂತ ಆದಲ್ಲಿ ಸ್ನೇಹಿತರೆ, ಜ್ಞಾನಗಂಗೋತ್ರಿ ವತಿಯಿಂದ ನಾವು ತಂತಿ ಮುಖೇನ ನೇರ ತರಗತಿಗಳು ಲೈವ್ ಕ್ಲಾಸಸ್ ಆನ್ಲೈನ್ June 7 3ನೇ ಬ್ಯಾಚ್ ಸಂಜೆ 6 ರಿಂದ 8 ಗಂಟೆವರೆಗೆ ಆರಂಭ ಆಗ್ತಾ ಇದೆ, ನೋಂದಾಯಿಸ್ಕೊಳ್ಳಿ. ಹಾಗೆ ಏನೇನು ಆಫರ್ಸ್ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗೆ ನೀವು ಕರೆ ಮಾಡಬೇಕು 9916399276. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀವಿ, ಅಲ್ಲಿ ತನಕ ಓದ್ತಾ ಇರಿ. ನಮಸ್ಕಾರ.